दूसरों को तिल मैंने। अयो अंद्रे निम्मप्पा निम्मम्मन हेसरु हेळदेनो बेळसिदाने अंद्रे ಇನ್ನೆಂಥವಳು ಇರ್ಬೇಕು ಅವಳು. ನಿಲ್ಸಿ, ಬಾಯ್ಗೆ ಬಂದಾಗ ಮಾತಾಡ್ಬೇಡಿ. ಹೌದು, ನನಗೆ ಅಮ್ಮನ ಹೆಸರು ಗೊತ್ತಿಲ್ಲ. ಆಗ್ಲೇ ತಾಯಿ ಅಂದ್ರೆ ಏನು, ತಾಯಿತನ ಅಂದ್ರೆ ಏನು ಅಂತ ಕೇಳಿದ್ರಲ್ಲ, ನಾನು ಅಮ್ಮನ ಕೈ ತುತ್ತು ತಿಂದೆ ಬೆಳೆದಿರ್ಬೋದು, ಆದ್ರೆ ತನಕ ಬೆಲೆ ಏನು, ತಾಯಿ ಬೆಲೆ ಏನು ಅಂತ ತಿಳ್ಕೊಂಡು ಬೆಳೆದಿದ್ದೀನಿ. ಯಾಕೋ ಅವಳ ಜೊತೆ ಬದುಕೋಷ್ಟು ಅದೃಷ್ಟನ ಪಡ್ಕೊಂಡು ಬಂದಿಲ್ಲ ಅಷ್ಟೇ. ಅದಕ್ಕೆ ಬೇಗ ಅವಳನ್ನ ಕರ್ಕೊಂಡ್ಬಿಟ್ಟ. ಆದ್ರೆ ನಮ್ಮಪ್ಪ ನನಗೆ ಅಮ್ಮನ ನೆನಪು ಬರ್ದಿರೋ ಹಾಗೆ ನೋಡ್ಕೊಂಡಿದ್ದಾರೆ. ಅಪ್ಪನೊಳಗೆ ಅಮ್ಮನ್ ನೋಡ್ತಾ ಬೆಳ್ದೆ. ಮಾತ್ರೆ ವಾತ್ಸಲ್ಯಕ್ಕಿಂತ ದೊಡ್ಡದು ಏನೂ ಇಲ್ಲ ಅಂತಾರೆ. ಆದ್ರೆ ನನಗೆ ನಮ್ಮಪ್ಪನ ಪ್ರೀತಿ ಅದಕ್ಕಿಂತ ಹೆಚ್ಚಾಗಿತ್ತು. ಆದ್ರೆ ನನಗೆ ಅಮ್ಮ ಇಲ್ದಿರೋ ಕೊರತೆ ಏನು ಅಂತ ಈಗ ಅರ್ಥ ಆಗ್ತಿದೆ. ಯಾಕಂದ್ರೆ ಈಗ ನಮ್ಮಪ್ಪ ನನ್ ಜೊತೆಗಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ನಮ್ಮಮ್ಮ ಯಾರು ಅಂತ ತಿಳ್ಕೊಂಡು ನಿಮ್ಗೆಲ್ಲ ತಿಳಿಸ್ಬಿಟ್ಟೆ ಇಲ್ಲಿಂದ ಹೋಗೋದು. ಇಟ್ಸ್ ಮೈ ಚಾಲೆಂಜ್. ತಪ್ಪು ಮಾಡಿದ್ದೀನಿ ಸರ್. ನಿಮ್ಮಂಥವ್ರು ತಪ್ಪು ಮಾಡಿದ್ದೀರಾ ಅಂತಂದ್ರೆ ನಂಗೆ ನಂಬಕ್ಕಾಗ್ತಾ ಇಲ್ಲ. ಅದನ್ನ ಕೇಳೋ ಅಧಿಕಾರ ನನಗಿಲ್ಲ, ಬಟ್ ಗೊತ್ತಿಲ್ಲ ಅದೇನೋ ನಿಮ್ಮ ಮನಸ್ಸಲ್ಲಿರೋ ನೋವನ್ನ ಯಾಕೋ ನಂಗೆ ಕೇಳಬೇಕು, ತಿಳ್ಕೋಬೇಕು ಅಂತ ಅನಿಸ್ತಾ ಇದೆ ಅಷ್ಟೇ. ನೋಡಿ, ನಾನು ಬರೀ ಒಬ್ಬ ಸೆಲೆಬ್ರಿಟಿ ಆಗಿ ಇಲ್ಲಿ ಒಂದು ಶೋ ನಡೆಸ್ಕೊಂಡು ಹೋಗಿ ಬಂದಿಲ್ಲ. ಇಲ್ಲಿನ ಮಕ್ಕಳಿಗೆ ನನ್ನಿಂದ ಏನಾದರೂ ಸಹಾಯ ಆಗಲಿ ಅಂತ ಬಂದಿದ್ದೀನಿ ಅಷ್ಟೇ. ಬಟ್ ಇಷ್ಟೊಂದು ಮಕ್ಕಳಿಗೆ ಆಧಾರ ಆಗಿ ನಿಂತಿರೋ ನೀವು ಕಣ್ಣೀರು ಹಾಕ್ತಾ ಇದ್ದೀರಾ ಅಂತಂದರೆ ನನ್ನ ಕೆಲಸ ಸುಮ್ಮನಿರೋಕ್ಕಾಗ್ತಾ ಇಲ್ಲ. ಹಾಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ, ನಿಮ್ಮ ಮನಸ್ಸಲ್ಲಿರೋ ನೋವನ್ನ ನನ್ನ ಹತ್ರ ಹಂಚ್ಕೊಳ್ಳಿ ಮೇಡಮ್. ನಿಮ್ಮ ಕಣ್ಣಿಗೆ ಒಂದು ಆಶ್ರಮ ಕಟ್ಟಿ ಅನಾಥ ಮಕ್ಕಳನ್ನ ನನ್ನ ಮಕ್ಕಳು ಅಂತ ಬೆಳೆಸ್ತಾ ಇರೋ ನಾನು ಕಾಣಿಸ್ತಾ ಇದ್ದೀನಿ. ಆದರೆ ನಾನು ನನ್ನವರನ್ನ ನನ್ನ ಕೈಯಾರೆ ಕಳ್ಕೊಂಡಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಾ ಇಲ್ಲ ಸರ್. ಅದನ್ನೇ ನನ್ನ ಹತ್ರ ನೀವು ದಯವಿಟ್ಟು ಕ್ಷಮಿಸಿ ಸರ್. ಇದಕ್ಕಿಂತ ಹೆಚ್ಚಾಗಿ ನಾನಿನ್ನೇನು ಹೇಳಕ್ಕಾಗಲ್ಲ. ಸಾರಿ,
ನಾನುಂಗಿ ನಗುವೆನು ಇಷ್ಟು ವರ್ಷ ಒಂದೇ ಒಂದಿನನು ಅಮ್ಮ ನೆನಪು ಬರ್ದಿರೋ ಹಾಗೆ ನಿನ್ನನ್ನ ನೋಡ್ಕೊಂಡೆ ಆದ್ರೆ ಇಂಥ ಒಂದಿನ ಬರುತ್ತೆ ಅಂತ ನನಗೆ ಯಾವತ್ತೂ ಹೇಳಲಿಲ್ವಲ್ಲಪ್ಪ ನನಗೆ ನಮ್ಮಮ್ಮ ಯಾರು ಅಂತ ಯಾರೋ ಪ್ರಶ್ನೆ ಮಾಡೋವರೆಗೂ ನನಗವಳ ಬಗ್ಗೆ ಗೊತ್ತಾಗದಿರೋ ಹಾಗೆ ನೀ ನನ್ನ ಬೆಳೆಸ್ಬಿಟ್ಟೆ ಆದ್ರೆ ಈ ತರ ಒಂದಿನ ಬಂದಾಗ ನಾನು ಏನು ಉತ್ತರ ಕೊಡ್ತೀನಿ ಅಂತ ಯೋಚಿಸ್ದೆ ನನ್ನಿಂದ ಎಲ್ಲ ಮುಚ್ಚಿಟ್ಬಿಟ್ಟಿಯಲ್ಲಪ್ಪ ಹೇಳಪ್ಪ ಹೇಳು ಯಾರು ಸಮಾಧಾನ ಮಾಡ್ಕೊಂಬುದಲ್ಲ ರಾಘವ ಇನ್ಯಾರಿಗೂ ಉತ್ತರ ಕೊಡೋದಕ್ಕೆ ಅಲ್ದೇ ಇದ್ರು ನನ್ನೊಳಗಿನ ಪ್ರಶ್ನೆಗೆ ನನಗೆ ಉತ್ತರ ಬೇಕು ನನ್ನ ಹೆತ್ತವಳ ಹೆಸರು ಏನು ಅಂತ ನನಗೆ ಗೊತ್ತಾಗಬೇಕು ಅಪ್ಪನ್ನ ಕಳ್ಕೊಂಡು ಅನಾಥೆ ಆದೆ ಇವತ್ತು ಹಾಗೆ ಹೇಳ್ಬಿಡ ಮೃದುಲ ನೀನು ಯಾವತ್ತೂ ಅನಾಥೆ ಅಲ್ಲ ನಿನ್ ಜೊತೆ ನಾನಿದ್ದೀನಿ ನೋಡು ಇಷ್ಟು ದಿನ ನಮ್ಮ ಮಧ್ಯೆ ಏನೆಲ್ಲ ನಡೀತೋ ಎಲ್ಲ ಮರ್ತು ಬಿಡು ನಾನು ಸುಳ್ಳು ಹೇಳಿ ನಿನ್ನ ಪ್ರೀತಿಸಿರ್ಬೋದು ಅದು ತಪ್ಪೆ ಆದ್ರೆ ಸತ್ಯ ಯಾಕೆ ಹೇಳಿಲ್ಲ ಅಂತ ಗೊತ್ತಾ ಭಯ ಸತ್ಯ ಹೇಳಿದ್ರೆ ನಿನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ ನನಗೆ ಸತ್ಯಕ್ಕಿಂತ ನಿನ್ ಪ್ರೀತಿ ದೊಡ್ಡದಾಗಿ ತುಂಬುದಿಲ್ಲ ದಯವಿಟ್ಟು ನನ್ನ ಅರ್ಥ ಮಾಡ್ಕೊ ಅಪ್ಪ ದೂರ ಆದ್ರು ಅಮ್ಮ ಯಾರು ಅಂತ ಗೊತ್ತಿಲ್ಲ ಈ ವಿಷಯಕ್ಕೆಲ್ಲ ನೀನ್ ಕೊರಗಬೇಡ ಮೃದುಲ ನಿನಗೆ ಸಿಗ್ತಿರೋ ಅಮ್ಮನ ಪ್ರೀತಿನ ನಾನ್ ಕೊಡ್ತೀನಿ ಸಾಕು ಸಾಕು ಕೊಂಡಿರೋ ಅಪ್ಪನ ಪ್ರೀತಿನ ನಾನ್ ತುಂಬ್ತೀನಿ ನಿನ್ನ ಚಿಕ್ಕ ಮಗು ತರ ಇಲ್ಲಿಟ್ಕೊಂಡು ಸಾಯೋವರೆಗೆ ನೋಡ್ಕೋತೀನಿ ಮೃದುಲ ನನಗೆ ಒಂದೇ ಒಂದು ಅವಕಾಶ ಕೊಡು ಪ್ಲೀಸ್ ನಮ್ಮ ಯಾರು ಅಂತ ಗೊತ್ತಾಗ್ಬೇಕು ರಾಘವ ಹುಡ್ಕೋಣ ಮೃದುಲ ಹುಡ್ಕೋಣ ನನ್ನ ಮಾವನ ಮೇಲೆ ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ ನಿಮ್ಮಮ್ಮ ಯಾರು ಅಂತ ತಿಳ್ಕೊಳ್ಳೋವರೆಗೂ ನಾನು ನಿನ್ ಬೆಂಬಲವಾಗಿ ನಿಲ್ತೀನಿ ನಿನ್ ಜೊತೆ ನಾನಿರ್ತೀನಿ